ಈಶ್ವರರು ಗುರುರಾತ್ಮೀಯತೆ ಮೂರ್ತಿ ಭೇದ ವಿಭಾಗಿನಿ ವ್ಯೋಮವದ್ ವ್ಯಾಪ್ತ ದೇಹಾಯ ದಕ್ಷಿಣಾಮೂರ್ತಯೇ ನಮಃ. ನವೀನ ಜ್ಞಾನ ವಿಜ್ಞಾನೆ ಮೋಕ್ಷಸ್ಯಾಧಿಗಮೋ ಭವೇತ್, ನ ವಿನಾ ಗುರು ಸಂಬಂಧಂ ಜ್ಞಾನಸ್ಯಾಧಿಗಮೋ ಭವೇ. ಜ್ಞಾನವಿಲ್ಲದೆ ಮೋಕ್ಷವಿಲ್ಲ, ಗುರುವಿಲ್ಲದೆ ಜ್ಞಾನವಿಲ್ಲ. ಗುರುವಿನಿಂದ ಜ್ಞಾನ, ಜ್ಞಾನದಿಂದ ಮೋಕ್ಷ. ಗುರುವಿನ ಚಿಹ್ನೆಯೇ ಜ್ಞಾನ. ಗುರು ಅಂತಾಗುವುದು ಜ್ಞಾನದಿಂದ. ಅದಿಲ್ಲದಿದ್ರೆ ಅವನು ಗುರುವಲ್ಲ. ಜ್ಞಾನವಿಹೀನ ಸರ್ವಮತೇನ ಮುಕ್ತಿಂ ನ ಭಜತಿ. ಜ್ಞಾನವಿಲ್ಲದಿದ್ದರೆ ಅವನಿಗೆ ಮುಕ್ತಿ ಇಲ್ಲ ಅನ್ನೋದು ಎಲ್ಲ ಮತಗಳ ಸಾರ, ಶಂಕರರು ಹೇಳುವ ಹಾಗೆ ಭಜಗೋವಿಂದದಲ್ಲಿ. ಆದರೆ ಜ್ಞಾನವಿಹೀನನಿಗೆ ಮುಕ್ತಿ ಇಲ್ಲ ಮಾತ್ರ ಅಲ್ಲ, ಜ್ಞಾನವಿಲ್ಲದಿದ್ದರೆ ಅವನು ಗುರುವು ಕೂಡ ಅಲ್ಲ. ಹಾಲ್ಮಾರ್ಕ್ ಅದೇ ಜ್ಞಾನ ಎನ್ನುವುದು. ಹಿಂದೆ ಜ್ಞಾನ, ಮಧ್ಯ ಜ್ಞಾನ, ಮುಂದೆ ಜ್ಞಾನ. ಅಂದರೆ ಗುರುವಿನ ಬದುಕು ಅಂದರೆ ಜ್ಞಾನಕ್ಕಾಗಿ ನಿರಂತರ ಸಾಧನೆ ಅದು. ಮೊದಲಿಗೆ ಜ್ಞಾನಕ್ಕಾಗಿ ನಿರಂತರ ಸಾಧನೆ, ಅದಕ್ಕಾಗಿ ಎಲ್ಲ ತ್ಯಾಗ ಆ ಜ್ಞಾನಾರ್ಜನೆಗೋಸ್ಕರವಾಗಿ. ಅದೇ ಅಲ್ವಾ ಈ ಬ್ರಹ್ಮಚರ್ಯ ಆಶ್ರಮ ಅಂತ ಹೇಳುವಂಥದ್ದು. ಬ್ರಹ್ಮಚರ್ಯ ಆಶ್ರಮ ಅಂದರೆ ಎಷ್ಟು ಅಲ್ಲಿ ಕ್ಲೇಶಗಳಿದೆ ನೋಡಿ. ಅಂದರೆ ಈ ದೃಷ್ಟಿಯಿಂದ ನೋಡಿದರೆ ಭೌತಿಕ ದೃಷ್ಟಿ ನಿಜವಾಗಿ ಸುಖ ಅದು, ಆದರೆ ನಾವು ಈಗ ನಿಂತಿರುವ ಜಾಗದಿಂದ ನಿಂತು ನೋಡಿದರೆ ಎಷ್ಟು ಕ್ಲೇಶ ಅಂತ ಅನ್ನಿಸ್ತದೆ. ಅದೇ ಮುರಾರಿ ಕವಿ ಹೇಳ್ತಾನೆ, ಎಲ್ಲ ಕವಿಗಳಿಗೆ ಹೇಳ್ತಾನೆ ಎಷ್ಟು ಅಂದರೆ ಗುರುಕುಲ ಕ್ಲಿಷ್ಟೋ ಮುರಾರಿ ಕವಿ ದೇವಿಯ ವಾಚ ಉಪಾಸತೆಗೆ ಭಾವ. ಬಹಳ ಜನ ದೇವಿ ವಾಗ್ದೇವಿಯನ್ನು ಉಪಾಸನೆ ಮಾಡ್ತಾರೆ ಸರಸ್ವತಿ ಪುತ್ರರು ಅಂದರೆ ಕವಿಗಳು ಬಹಳ ಜನ ಇದ್ದಾರೆ ಅನ್ನೋ ಅರ್ಥದಲ್ಲಿ. ದೇವಿಯಂ ವಾಚ ಉಪಾಸತೆಹಿ ಬಹವಹ, ಆ ವಾಗ್ದೇವಿಯನ್ನು ಬಹಳ ಜನ ಉಪಾಸನೆ ಮಾಡ್ತಾರೆ ಕವಿತೆಗಳ ಮೂಲಕ, ಕಾವ್ಯಗಳ ಮೂಲಕ. ಆದರೆ ಸಾರಂತು ಸಾರಸ್ವತಂ, ಸರಸ್ವತಿಯ ಸಾರ ಏನು ಅನ್ನುವುದು ಮುರಾರಿಗೆ ಮಾತ್ರ ಗೊತ್ತು ಅಂತ ಮುರಾರಿ ಹೇಳೋದು. ಸಾರಂತು ಸಾರಸ್ವತಂ ಜಾನೀತೆ ನಿತರಾಮ್, ನಿತರಾಮ್ ಅಂದರೆ ಅತಿಶಯವಾಗಿ ಅದು ಯಾರಿಗೆ ಗೊತ್ತು ಅಂದರೆ ಮುರಾರಿ ಕವಿ ಜಾನೀತೆ ನಿತರಾಮ್ ಅಸೌ ಗುರುಕುಲ ಕೃಷ್ಣೋ ಮುರಾರಿ ಕವಿ. ಮುರಾರಿ ಕವಿಗೆ ಯಾಕೆ ಗೊತ್ತು, ಯಾಕೆ ಗೊತ್ತು ಅಂದರೆ ಆ ಮುರಾರಿ ಕವಿ ಅಂದರೆ ನಾನು ತಾನು ಗುರುಕುಲ ಕ್ಲಿಷ್ಟ, ಗುರುಕುಲದ ಕ್ಲೇಶವನ್ನು ಕಂಡವನು, ಹಾಗಾಗಿ ನನಗೆ ಗೊತ್ತು ಸರಸ್ವತಿಯ ಸಾರ ನನ್ನ ಬಳಿ ಬಂದಿದ್ದು ಅದರಿಂದಾಗಿ, ಗುರುಕುಲ ಕ್ಲೇಶದಿಂದಾಗಿ. ಒಂದು ಉದಾಹರಣೆ ಬೇರೆ ಕೊಡ್ತಾನು, ಅಬ್ಧಿರ್ ಲಂಘಿತ ಏವ ವಾನರ ಭಟೈ. ವಾನರ ಭಟರು ಅಬ್ಧಿಯನ್ನು ಲಂಘನ ಮಾಡಿದರು, ಸಮುದ್ರವನ್ನು ದಾಟಿದರು ಅಲ್ವಾ. ಹನುಮಂತ ಹಾರಿದಾಡ್ತಾನೆ, ಉಳಿದ ಕಪಿಗಳೆಲ್ಲ ಸೇತುವೆ ಮೇಲೆ ದಾಡ್ತಾರೆ. ಅಬ್ಧಿರ್ ಲಂಘಿತ ಏವ, ಸಮುದ್ರ ದಾಟಿದ್ದೇ ಹೌದು ವಾನರ ಭಟೈ. ವಾನರ ಭಟರು ಸಮುದ್ರವನ್ನು ದಾಟಿದ್ದೇ ಹೌದು, ಆದರೆ ಸಮುದ್ರದ ಆಳ ಗೊತ್ತು ಅವ್ರಿಗೆ ಅಂದರೆ ಗೊತ್ತಿಲ್ಲ. ಅದು ಯಾರಿಗೆ ಗೊತ್ತು ಅಂದರೆ ಇದಕ್ಕೆ ಗೊತ್ತು, ಮೇನಾಕ ಪರ್ವತಕ್ಕೆ ಗೊತ್ತು, ಮಂದರ ಪರ್ವತಕ್ಕೆ ಗೊತ್ತು ಅದರ ಆಳ ಏನು ಅಂತ. ಅದುವರೆಗೂ ವ್ಯಾಪಿಸಿದೆ ಅದು, ಉಳಿದವರಿಗೆ ಗೊತ್ತಿಲ್ಲ. ಅಲ್ಲಿ ಅವನು ಆ ಪದ ಬಳಸ್ತಾನೆ ಗುರುಕುಲ ಕ್ಲಿಷ್ಟ. ಈ ಸರಸ್ವತಿಯ ಸಾರ ಪ್ರಾಪ್ತವಾಗುವುದು ಹೇಗೆ ಅಂದರೆ ಗುರುಕುಲ ಕ್ಲೇಶವನ್ನು ಅನುಭವಿಸಿದಾಗ. ಅದನ್ನು ಬಲ್ಲವರು ಹೇಳ್ತಾರೆ ಆ ಗುರುಕುಲ ಕ್ಲಿಷ್ಟ ಅಂತ ಬೇಡ ಇತ್ತು, ಗುರುಕುಲ ಶ್ಲಿಷ್ಟ ಅಂತ ಹೇಳಬೇಕಾಗಿತ್ತು. ಅಲ್ಲಿ ಶ್ಲಿಷ್ಟ ಅಂದರೆ ಗುರುಕುಲವನ್ನು ಒಪ್ಪಿಕೊಂಡವನು, ಶ್ಲೇಷ ಶ್ಲಿಷ್ಟ ಅಂದರೆ ಅಪ್ಪಿಕೊಳ್ಳುವುದು ಅಂತ ಅರ್ಥ. ಅದಕ್ಕೆ ಶ್ಲೇಷ ಆಲಿಂಗನೆ ಅಂತ ಧಾತು. ಗುರುಕುಲ ಶ್ಲಿಷ್ಟ ಅಂತ ಹೇಳಬೇಕಾಗಿತ್ತು. ಗುರುಕುಲವನ್ನು ಒಪ್ಪಿಕೊಂಡವನು, ಒಪ್ಪಿಕೊಂಡವನು ಬಲ್ಲ, ಸರಸ್ವತಿ ಸಾರವನ್ನು ಅವನು ಬಲ್ಲವನಾಡ್ತಾನೆ. ಉಳಿದವರಿಗೆ ಅವರು ಮೇಲೆ ಮೇಲಿಂದ ಹೋಗ್ತಾ ಇರ್ತಾರೆ, ಆಳ ಗೊತ್ತಿಲ್ಲ ಅವರಿಗೆ. ಅಬ್ದುಲ್ ಲಂಘಿತ ಏವ ವಾನರ ಪಟಿಗೆ ಮಂಥಾಚರ ಪರ್ವತ, ಮಂಥಾಚರಕ್ಕೋ ಅಥವಾ ಮೀನಾಕಕ್ಕೋ ಪರ್ವತಕ್ಕೋ ಸಮುದ್ರದ ಒಳಗಿರ್ತಕ್ಕಂಥ ಪರ್ವತಕ್ಕೆ ಗೊತ್ತು ಅದರ ಆಳ. ಅದನ್ನ ಯಾಕೆ ನೆನಪಡ್ಕೊಂಡು ಅಂದರೆ ಇಷ್ಟು ಕ್ಲೇಶಗಳಿದೆ ಆ ಬದುಕಿನಲ್ಲಿ, ಆದರೆ ಅದನ್ನು ಸ್ವೀಕಾರ ಮಾಡ್ತಾರೆ ಅವರು ಬ್ರಹ್ಮಚರ್ಯ. ಅದಂತೂ ಸಂಪೂರ್ಣ ನಿಯಮಮಯ,
ಗೃಹಸ್ಥಾಶ್ರಮ ಆಯಿತು, ಈ ಓದು ಮುಗಿತು, ಇನ್ನಾರು ಸುಖ ಪಡೋಣ ಅಂದ್ರಲ್ಲೂ ನಿಯಮಗಳು. ಮತ್ತೆ ವಾನಪ್ರಸ್ಥ ಅಂದ್ರೆ ಬಿಟ್ಟು ಹೋಗು ಕಾಡಿಗೆ, ಸನ್ಯಾಸ ಅನ್ನುವಾಗ ಸರ್ವತ್ಯಾಗ ಏನದು? ಈ ಜಾತುರಾಶ್ರಮ್ಯವನ್ನು ಹೇಳ್ತಾ ಇರ್ತಕ್ಕಂಥದ್ದು ಜನಕ, ವರ್ಣನೆ ಮಾಡ್ತಾ ಇರ್ತಕ್ಕಂಥದ್ದು ಇಷ್ಟು ಯಾಕೆ ಅಂದ್ರೆ ಜ್ಞಾನಕ್ಕಾಗಿ, ಜ್ಞಾನಕ್ಕಾಗಿ, ಸುಜ್ಞಾನಕ್ಕಾಗಿ, ಅರಿವಿಗಾಗಿ. ಆದರೆ ಅದು ಯಾರಿಗೆ ಕಷ್ಟ ಅಂತ ಅನ್ಸುತ್ತೆ ಅಂದರೆ, ಜ್ಞಾನದ ಬೆಲೆ ಗೊತ್ತಿಲ್ಲದೇ ಕಷ್ಟ ಅಂತ ಅನ್ಸುತ್ತೆ. ಗೊತ್ತಿದ್ದರೆ ಅದು ಕಷ್ಟ ಅಲ್ಲ, ಅದು ಸುಖ. ಈಗ ನಾವು ಪ್ರಯಾಣ ಮಾಡ್ತಾಯಿರ್ತೇವೆ, ತಾಯಿ ಮನೆಗೆ ಪ್ರಯಾಣ ಮಾಡ್ತಾರೆ ಹೆಣ್ಮಕ್ಳು, ತಂದುಕೊಡಿ ತವರ ಮನೆ 500 ಕಿಲೋಮೀಟರ್ ದೂರ ಇದೆ, ಬಸ್ಸಲ್ಲಿ ಹೋಗಬೇಕು ಅಂದರೆ ಏನು ಕಷ್ಟ ಅಂತ ಯಾರಾದರೂ ಬಿಡ್ತಾರೆ, ಯಾವ ಹೆಣ್ಮಕ್ಳಾದರೂ 500 ಕಿಲೋಮೀಟರ್ ಹೆಂಗೆ ಹೋಗೋದಂತ. ಹೋಗ್ಬೇಕಾದ್ರೆ ಅವ್ರಿಗೆ ಎಂಥ ಕಷ್ಟವು ಸುಲಭ ಆಗಿ ಹೇಗಾದರೂ ಬಸ್ ಹಿಡಿದು ಮಾಡಿ ಹೋಗಿ ತರ್ತಾರೆ. ಒಂದು ವೇಳೆ ಹೊಳೆ ದಾಟು ಹೋದ್ರೆ ಹೊಳೆ ದಾಟು ಹೋಗ್ತಾರೆ, ಗುಡ್ಡ ಹತ್ತಬೇಕು ಅಂದರೆ ಗುಡ್ಡ ಹತ್ತಿರ್ತಾರೆ, ಕಾಡಲ್ಲಿ ಹೋಗ್ಬೇಕು ಕಾಡಲ್ಲಿ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ವಾಪಸ್ ಬರಬೇಕಾದ್ರೆ ಸುಮಾರು ಕಷ್ಟಗಳನ್ನು ಬಿಡ್ತೇವೆ ಅಂದರೆ ಅದು ನವಮಿ ಬಂತು, 8 ದಿನ ಆಯಿತು, 7 ದಿನ ಆಯಿತು ಇಂಥದ್ದೆಲ್ಲ, ಅದು ಅಲ್ಲಿವರೆಗೆ ಬಂದಿದ್ದೆ, ಬಸ್ ತಪ್ಪೋಯ್ತು ಆಮೇಲೆ. ಆದರೆ ಹೋಗ್ಬೇಕಾದ್ರೆ ಯಾವ ಮುಹೂರ್ತಕ್ಕೂ ಯಾವುದಕ್ಕೂ ಕಾಯಿದೆಲ್ಲ ಅವರು ಹೊರಟು ಬಿಡ್ತಾರೆ ಕೂಡಲೇ. ಈ ನಮ್ಮಲ್ಲಿ ಕೆಲಸತೆ ಆಗ್ತದೆ, ನಮ್ಮ ಪರಿವಾರದ ಮಕ್ಕಳಿಗೆ ಎಲ್ಲರೂ ಮನೆಗೆ ಹೋಗ್ಬರ್ಬೇಕು ಅಂತ ಹೇಳ್ತಾರೆ, ಒಂದೊಂದು ಸತಿ ಎಲ್ಲ ಸತಿ ಅಂತಲ್ಲ. ಆಗ ಎಲ್ಲ ವ್ಯವಸ್ಥೆಯಾಗಿ ಹೋಗಿ ತಲುಪಿಡ್ತಾರೆ ಅಲ್ಲಿಗೆ. ವಾಪಸ್ ಬರುವಾಗ ಎಲ್ಲ ಶಾಸ್ತ್ರ ಸಂಪ್ರದಾಯ ತಿಥಿ ನಕ್ಷತ್ರ ಮುಹೂರ್ತ ಎಲ್ಲ ಯಾವತ್ತೊಂದು ಸೇರಿ ಬರೋದೇ ಇಲ್ಲ ಅಂತ ಆಗಾಗ್ಬಿಡ್ತದೆ ಕೆಲಸ. ಅಂದರೆ ಇದನ್ನ ಯಾಕೆ ಹೇಳೋದು ಅಂದರೆ, ನಮಗೆ ಅಲ್ಲಿ ಆ ಗಮ್ಯದ ಕಡೆ ಮನಸ್ಸಿದ್ದಾಗ ದಾರಿ ಕಷ್ಟ ಅಂತ ಅನ್ಸೋದಿಲ್ಲ. ನೀವು ಮಠಕ್ಕೆ ಬರ್ತೀರಲ್ವಾ, ಈಗ ಮಠಕ್ಕೆ ಬಂದ ಹಾಗೆ ಬೇರೆ ಬೇರೆ ಪದ್ಧತಿಯನ್ನು ಹೋಗಿದ್ದರೆ ಕಷ್ಟ ಆಗ್ತದೆ, ಬೇರೆ ಬೇರೆ ಸಮಸ್ಯೆಗಳು ಬರ್ತವೆ. ಈಗ ಆಫೀಸ್ನವರು ಸಂಜೆ ಒಂದ್ಸತಿ ಈಗ ಬಂದು ಹೋಗಿ ಅಂತ ಹೇಳಿ ನೋಡಿ, 5 ಗಂಟೆಗೆ ಮನೆಗೆ ಹೋಗಿ ಆಮೇಲೆ 8 ಗಂಟೆ ಹೊತ್ತಿಗೆ ಬಂದು ಒಂದು 1/2 ಗಂಟೆ ಸ್ವಲ್ಪ ಕೆಲಸ ಮಾಡಿ ಹೋಗಿ ಅಂದರೆ ಸಾಧಾರಣ ಪಂಚಕದಾಗಿ ಹೋಗ್ತೇವೆ ನೋಡೋಣ. ಎಲ್ಲರೂ ಒಂದ್ಸತಿ ಹೋಗ್ಬೋದು, ಆದರೆ ಬೇರೆ ಕೆಲಸ ಮಾಡೋಗ್ತೀರ ಆಮೇಲೆ ಹೋಗಲೇಬೇಕು ಅಂತಾದರೆ. ಯಾಕೆಂದರೆ ಇಲ್ಲಿ ಗಮ್ಯಸ್ಥಾನದಲ್ಲಿ ನಿಮ್ಮ ಪ್ರೀತಿ ಇದ್ದಾಗ ಅದು ಅಷ್ಟು ಹಿತವಾಗಿದ್ದಾಗ ದಾರಿಯೂ ಕೂಡ ಹಿತವಾಗುತ್ತೆ. ಗಮ್ಯ ಹಿತವಾಗದೆ ಇದ್ದರೆ ದಾರಿ ಹಿತವಾಗೋದಿಲ್ಲ. ಅದೇ ಕಸಾಯಿಖಾನೆ ಹೋಗಬೇಕು ಅಂದರೆ, ವಧಸ್ಥಾನಕ್ಕೆ ಹೋಗಬೇಕು ಅಂದರೆ ಪ್ರತಿ ಹೆಜ್ಜೆಯೂ ದುಃಖಮಯ ಕ್ಲೇಶಮಯ. ಯಾಕೆಂದರೆ ಗಮ್ಯ ಹಿತವಲ್ಲ. ಆದರೆ ಎಲ್ಲಿ ಗಮ್ಯ ನಮಗೆ ಹಿತವೋ ಅಲ್ಲಿ ದಾರಿಯೂ ಕೂಡ ಹಿತವೆ, ದಾರಿ ನಮಗೆ ಕಷ್ಟ ಅನ್ಸೋದೇ ಇಲ್ಲ. ಹೇಗಾದರೂ ನಾವು ಹೋಗ್ತೇವೆ, ನಡ್ಕೊಂಡು ಹೋಗಿಯೋ, ನೀರಲ್ಲಿ ಈಜ್ಕೊಂಡೋ ಆಕಾಶದಲ್ಲಿ. ಆ ತುಳಸಿದಾಸರ ಕಥೆ ಹೇಳ್ತಾರಲ್ಲ, ತುಳಸಿದಾಸರಾಗಿ ಇದ್ದೇ ಹಾಗೆ ಅಂತ ಹೆಂಡತಿ ತೋರ್ ಮನೆಗೆ ಹೋಗಿದ್ದಂತೆ, ಪ್ರೀತಿ ಪ್ರೀತಿ ಹೆಂಡತಿ ಮೇಲೆ ಅಂತ, ಅತಿ ಪ್ರೀತಿ. ಆ ಅತಿ ಪ್ರೀತಿಯೇ ಅಂದರೆ ಪ್ರೀತಿ ಅನ್ನೋದು ಎಷ್ಟು ಒಳ್ಳೆ ವಸ್ತು ಅಂದರೆ, ತುಂಬ ಆದಾಗ ಅದು ಇನ್ನೇನೋ ಕೊಟ್ಬಿಡುತ್ತೆ ಅಂತ. ತೋರ್ ಮನೆಗೆ ಹೋಗಿದ್ದಾಳೆ, ಇವರಿಗೆ ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ. ರಾತ್ರಿ ರಾತ್ರಿ ಹೋಗ್ತಾರೆ, ಹೊಳೆ ತುಂಬ ಹರಿತಾ ಇದೆ, ಅಲ್ಲಿ ಹೇಗೋ ಹೊಳೆ ದಾಟಿ ಮಾಡಿ ಅಲ್ಲಿ ಅಲ್ಲಿ ಮೇಲಿಂದ ಹೋಗಿ ಕೆಳಗಿಳಿದು ಹೊರಗಡೆಯಿಂದ ಬಾಗಿಲು ಹಾಕಿದೆ. ಅಲ್ಲಿ ಕೆಳಗೆ ಇಳಿಯೋಕ್ಕೆ ಏನು ವ್ಯವಸ್ಥೆ ಇಲ್ಲ, ಒಂದು ಹೆಬ್ಬಾವು ಇತ್ತು ಅಂತ ಹೇಳಿದ್ರೆ, ಆ ಹೆಬ್ಬಾವನ್ನೇ ಬಳ್ಳಿಗೆ ತಿರ್ಕೊಂಡು ಅಂದ್ಕೊಂಡು ಅದೆಲ್ಲ ಮೊದಲು ಹೆಂಡತಿ ಹೇಳಿದಂತೆ, ನೀವು ಇಷ್ಟೆಲ್ಲ ನನ್ನ ಬಗ್ಗೆ ಮಾಡೋದು, ನೀವು ಇದ್ರೆ ಅರ್ಧ ದೇವ್ರ ಬಗ್ಗೆ ಮಾಡಿದ್ರು ನಿಮ್ಗೆ ಜೊತೆಗೆ ಜ್ಞಾನಪ್ರಾಪ್ತಿ ಆಗಿಬಿಡ್ತಿತ್ತು. ಹೌದು ಅಂತ ಅನಿಸ್ಬಿಡ್ತು ಅವರಿಗೆ ಒಂದು ಕ್ಷಣ, ಹೌದಲ್ಲ ಅಂತ. ಗೋಪಾಲ ಭಟ್ಟಿ ಹಿಡಿಸಿದಳಯ್ಯ ಪುರಂದರದಾಸರಿದ್ದೆ ನೋಡಿ, ಹೆಂಡತಿ ಬಗ್ಗೆ ಹೇಳ್ತಾರೆ, ಹೆಂಡತಿ ಸಂತತಿ ಸಾವಿರ ಬಾಗಿಲಿ. ಈ ನಮ್ಮ ಜನ ಅಷ್ಟು ಮಾತ್ರ ಹೇಳೋದು, ಅವ್ರು ಹೇಳಿದ್ದೇನು ಅಲ್ಲಿ ಅಂದರೆ, ಗೋಪಾಲ ಭಟ್ಟಿ ಹಿಡಿಯಲಿಕ್ಕೆ ಮಂಡ್ಯ ಮಾಚಿ ನಾಚುತ್ತಿದ್ದೆ, ಗೋಪಾಲ ಭಟ್ಟಿ ಹಿಡಿಸಿದಳಯ್ಯ ಹೆಂಡತಿ ಸಂತತಿ ಸಾವಿರವಾಗಲಿ. ಗೋಪಾಲ ಭಟ್ಟಿ ಹಿಡಿಯೋದಕ್ಕೆ ನಾನು ನಾಚಿಕೆ ಪಡ್ತಾ ಇದ್ದೆ, ನಾನು ಮುಂದಾಗಿರಲಿಲ್ಲ ಅದಕ್ಕೆ. ಹಿಡಿಸಿದವಳು ಅವಳೇ ಹೆಂಡತಿ, ಅದೊಂದು ಭಾಳ ಒಳ್ಳೆ ಹೆಂಡತಿ ಬಿಡಿ. ಅಲ್ಲೂ ಇಲ್ಲೂ ಕೂಡ ಹೌದು, ಅವಳು ಈಗ ಸಾಮಾನ್ಯ ಹೇಗಿರ್ತಾನೆ ಹೆಂಡತಿ ಆಗಲಿ ಗಂಡ ಆಗಲಿ, ಅಷ್ಟು ಪ್ರೀತಿ ತನ್ನ ಮೇಲೆ ಇರಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಯಾರೂ ತಮ್ಮ ಕಾಂಪಿಟೇಟರ್ ಇರಬಾರ್ದು, ಎಲ್ಲ ಹಿಂದಿರಬೇಕು, ಅತಿ ಹೆಚ್ಚು ತಮಗಿರಬೇಕು ಅಂತ ನಿರೀಕ್ಷೆ ಮಾಡ್ತಾರೆ. ಆದರೆ ತುಳಸಿದಾಸರು ಹೆಂಡತಿ ಅವಳು ಎಂಥ ಪುಣ್ಯವಂತೆ ಅಂದರೆ, ನಿಮಗಿದ್ದು ದೇವರಲ್ಲಿ ಇರಬೇಕಾಗಿತ್ತು, ವಿಷಯದಲ್ಲಿರುವ ಈ ಘನ ಪ್ರೇಮ ನಿನ್ನೊಳಗಿರಲಿ ನಿರ್ಗುಣಧಾಮ. ಆ ಸಾಲು ನೆನಪಾಗುತ್ತೆ, ತತ್ತತಿ ಗಂಭರನೆ ಹೊಂದಿಪ್ಪೇನ ಕರುಣಾಸಾಗರ ವಲ್ಲಭರಾಯ
ದತ್ತ ದಿಗಂಬರನೆ ಅಂತ ಒಂದು ಚಂದದ ಹಾಡು. ಅದರಲ್ಲಿ ಎರಡು ಸಾಲ ಇದೆ, ವಿಷಯದಲ್ಲಿರುವ ಈ ಘನ ಪ್ರೇಮ ನಿನ್ನೊಳಗಿರಲಿ ನಿರ್ಗುಣಧಾಮ. ಇದೇ ಪ್ರೀತಿ ಅಲ್ಲಿದ್ದರೆ, ಇದೇ ಪ್ರೀತಿ, ಯಾವ ಪ್ರೀತಿ ನಮಗೆ ಪ್ರಪಂಚದಲ್ಲಿ ಅಥವಾ ಅದು ಇದರಲ್ಲೆಲ್ಲ ಇದೆಯೋ ಅದೇ ಪ್ರೀತಿ ಅವನಲ್ಲಿದ್ದಿದ್ರೆ. ಅಷ್ಟು ಕೇಳಿದ್ದೆ ಅವರು ಹೌದು ಅಂತ ಅನ್ಸಿ ಎದ್ದು ಹೊರಟುಬಿಟ್ರು ತುಳಸಿದಾಸರು. ತುಳಸಿದಾಸರಾದರು, ಕಂಠಿದಾಸರಾಗಿದ್ದವರು ತುಳಸಿದಾಸರಾದರು. ಅದು ಕೇಳಿದ್ದು, ಪ್ರೀತಿ ಅನ್ನೋದು ಅಷ್ಟು ಉತ್ಕೃಷ್ಟವಾಗಿರೋ ವಸ್ತು, ಅದು ಎಲ್ಲಿದ್ದರೂ ಕೂಡ ಎಲ್ಲೋ ಒಂದು ಕೂಡ ಲಿಂಕ್ ಕೊಡುತ್ತೆ, ಅದೊಂದು ಒಳ್ಳೇದು ಮಾಡುತ್ತೆ. ಯಾವ್ದಾದ್ರು ಒಂದು ಜಾಗದಲ್ಲಿ ಅತಿಶಯವಾದ ಪ್ರೀತಿ ಬಂದರೆ, ಅತ್ಯಂತ ಅತಿಶಯವಾದ ಪ್ರೀತಿ ಬಂದರೆ ಅದು ಒಳ್ಳೇದು ಮಾಡದೆ ಹೋಗೋದಿಲ್ಲ, ಒಳ್ಳೇದು ಮಾಡುತ್ತೆ ಅದು. ಈ ಉದಾಹರಣೆ ಯಾಕೆ ಮಾಡಿಕೊಂಡು ಅಂದರೆ, ಈಗ ಹೆಂಡತಿ ಮನೆ ಅಷ್ಟು ಪ್ರೀತಿ ಆಗಿದ್ದರಿಂದ, ಹೆಂಡತಿ ಅಷ್ಟು ಪ್ರೀತಿ ಆಗಿದ್ದರಿಂದ ಈ ನದಿ ಹೆಬ್ಬಾವು ಒಂದು ಅವರಿಗೆ ಮಳೆ ಮಳೆ ಬೇರೆ ಸುರಿತಾಯಿತ್ತಂತೆ, ರಾತ್ರಿ ಯಾವುದೂ ಅಡ್ಡಾಗಲಿಲ್ಲ. ಹಾಗೆ ಜ್ಞಾನದ ದಾರಿಯಲ್ಲಿ ಎಷ್ಟು ಕ್ಲೇಶಗಳಿದೆ, ಎಲ್ಲ ಕ್ಲೇಶಗಳನ್ನ ಅವನು ಸ್ವೀಕರಿಸ್ತಾನೆ. ಯಾಕೆಂದರೆ ವರ್ತ್ ಅದು ಜ್ಞಾನ, ಇಷ್ಟು ಕ್ಲೇಶಗಳನ್ನು ಅನುಭವಿಸಿ ಕೂಡ ಪಡ್ಕೊಳ್ಳೋದಕ್ಕೆ ಅದು ಅಷ್ಟು ಬೆಲೆ ಇದೆ, ಅದಕ್ಕೇನು ಅಷ್ಟು ಬೆಲೆ ಇದೆ, ಅದಕ್ಕೇನು ಅಷ್ಟು ಕಷ್ಟಪಟ್ಟು ನಾವು ಅದನ್ನು ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಪ್ರಪಂಚದಲ್ಲಿ ಯಾವುದೋ ಒಂದು ವ್ಯಕ್ತಿ ಇಷ್ಟ ಅಂತ ಆದರೆ ಅದಕ್ಕಾಗಿ ಎಂತೆಲ್ಲ ತ್ಯಾಗ ಮಾಡೋದನ್ನು ನೋಡ್ತೇನೆ ನಾವು, ಆದರೆ ಅದು ಶಾಶ್ವತವಾಗಿ ಬೀಳೋದಿಲ್ಲ. ಆಮೇಲೆ ತುಂಬ ಸ್ವಲ್ಪ ಕಾಲಕ್ಕೆ ಸೀಮಿತವಾಗಿಬಿಡ್ತದೆ, ಅದು ಕೂಡ ಎಲ್ಲಿವರೆಗೆ ತಲುಪ್ತೋ ತಲುಪಲಿಲ್ಲೋ ಅನ್ನೋ ಥರ ಇರ್ತದೆ. ಆದರೆ ಇದು ಹಾಗಲ್ಲ, ಇದೊಂದು ಸಾರಿ ಸಿಕ್ತು ಅಂದರೆ ಎಲ್ಲವೂ ಸಿಕ್ತು. ಆ ಜ್ಞಾನ ಬಂತು ಅಂದರೆ ಎಲ್ಲ ಬೆಳಕೆ ಆಗಿಬಿಡುತ್ತೆ ಜೀವನದಲ್ಲಿ, ಕತ್ತಲೆ ಎಲ್ಲೂ ಇಲ್ಲ, ಎಲ್ಲವೂ ದೇವರಂತ ಅನಿಸ್ಬಿಡುತ್ತೆ, ನನಗೆ ಎಲ್ಲೆಲ್ಲೂ ಆನಂದವಂತ ಆಗಿಬಿಡುತ್ತೆ. ಹಾಗಾಗಿ ಅದಕ್ಕೆ ಅಷ್ಟು ಬೇರೆ ಬಂದರೂ ಹೋಗೋದೇ ಇಲ್ಲ, ಮತ್ತು ನನ್ನ ಜೊತೆಗೆ ಇರ್ತದೆ ಯಾವಾಗಲೂ, ಅದು ನನಗಿಲ್ಲ ಅಂತ ಆಗೋದಿಲ್ಲ. ಹಾಗಾಗಿ ಗುರು ಅಂತ ಆಗಬೇಕಾದ್ರೆ ಹಿಂದೆ ಅವನು ಇಷ್ಟೆಲ್ಲ ಕ್ಲೇಶಗಳನ್ನು ಸಹಿಸ್ತಾನೆ, ಅದು ಕ್ಲೇಶವಾಗಿರೋದಿಲ್ಲ ಅವನ ಪಾಲಿಗೆ, ಪ್ರಪಂಚಕ್ಕದು ಕ್ಲೇಶ ಆಗಿರುತ್ತೆ. ಯಾಕೆಂದರೆ ರುಚಿ ಗೊತ್ತಿಲ್ಲದೆ ಇರೋದ್ರಿಂದ. ಅದೇ ಪರಮಹಂಸರನ್ನ ಪ್ರಪಂಚ ಹುಚ್ಚು ಹುಚ್ಚ ಅಂತ ಕರೀತು, ಪರಮಹಂಸರು ಪ್ರಪಂಚವನ್ನೇ ಹುಚ್ಚು ಅಂತ ಹೇಳಿದರು. ಅದು ನಾನು ನೆನಪು ಮಾಡ್ಕೊಳ್ತಾ ಇರ್ತೇವಲ್ಲ ಯಾವಾಗಲೂ, ದಕ್ಷಿಣೇಶ್ವರದ ಹುಚ್ಚ ಅಂತ ಹಾಗೆ ಕಾಣ್ತಾ ಇದ್ರು ನೋಡೋದಕ್ಕೆ. ಕಾಳಿ ವಿಗ್ರಹದ ಮೇಲೆ ಹತ್ತಿಕೊಂಡು ಆಡ್ತಾ ಇದ್ರು ಕೆಲವು ಸರ್ತಿ, ವಿಗ್ರಹಕ್ಕೆ ದೇವಿ ಮುಂದಿಟ್ಟ ನೈವೇದ್ಯ ಅಂತ ಆಗ ತಿಂದ್ಬಿಡ್ತಾ ಇದ್ರು, ಹಸಿವಾಗಿ ತಿಂದ್ರು ಅಂತಲ್ಲ, ಅಲ್ಲಿದ್ದಾರೆ ಅವಳು, ಅವಳು ತಗೊಳ್ತಾ ಇದ್ರು ಇವ್ರ ಕೈಯಿಂದ ನೇರವಾಗಿ. ಆಗೋದು ನ್ಯಾಯವಾದ ನೈವೇದ್ಯ ಆಗಿದೆ ಅಂತ ಅಂತದ್ದು, ನಿಜವಾದ ನೈವೇದ್ಯ ಅದು. ಆದರೆ ಪ್ರಪಂಚವನ್ನು ಹುಚ್ಚು ಅಂತ ಕರೀತು, ಅವ್ರು ಪಟ್ಟಿದ್ದೆಲ್ಲ ಕಷ್ಟ ಅಂತ ಹೇಳಿಬಿಡ್ತಾನೆ. ಆದರೆ ಜ್ಞಾನಕ್ಕಾಗಿ ಅವರದೆಲ್ಲ ಮಾಡ್ತಾ ಇದ್ರು, ಅದಷ್ಟು ಬೆಲೆ ಬಾಳುವಂಥದ್ದು. ಅವರು ಪ್ರಪಂಚಕ್ಕನ್ನು ಹೇಳ್ತಾ ಇದ್ರು, ಪ್ರಪಂಚ ಪಾಪ ಎಲ್ಲ ಕಳ್ಕೊಂಡು ಬಿಟ್ರಲ್ಲ, ಎಲ್ಲೂ ಕಾಣದೇ ಇರೋ ಕೇಳದೇ ಇರೋ ದೇವರು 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 ಅಂತೇಳಿ ಇಷ್ಟು ಒಳ್ಳೆಯ ಸಂಸಾರವನ್ನೆಲ್ಲ ಕಳ್ಕೊಂಡು ಬಿಟ್ರಲ್ಲ ಪಾಪ ಅಂತ ಪ್ರಪಂಚ ಅಪರಿತಾಪ ಪಟ್ಟರೆ. ಇವರು ಪ್ರಪಂಚದ ಬಗ್ಗೆ ಅಲ್ಲ, ಅಷ್ಟು ದೊಡ್ಡ ಭಗವಂತನನ್ನು ಇಷ್ಟು ಸಣ್ಣ ಸಂಸಾರಕ್ಕೋಸ್ಕರ ಕಳ್ಕೊಂಡ್ಬಿಟ್ರಲ್ಲ, ಇವರಿಗೂ ಪಶ್ಚಾತ್ತಾಪ ಯಾರ ಮೇಲೆ, ಈ ಸಂಸಾರಿಗಳ ಮೇಲೆ. ಈ ಸಂಸಾರಿಗೂ ಸಂತನಿಗೂ ಹಾಗೆ ಇರ್ತದಂತೆ, ಪಾಪ ಸಂಸಾರಿ ಸಂತನನ್ನು ತ್ಯಾಗ ಅಂತ ಹೇಳ್ತಾನೆ, ಸಂತ ಸಂಸಾರಿಯನ್ನು ಇನ್ನೂ ದೊಡ್ಡ ತ್ಯಾಗ ಅಂತ. ನಾನು ದೊಡ್ಡದಕ್ಕಾಗಿ ಚಿಕ್ಕದನ್ನು ತ್ಯಾಗ ಮಾಡಿದವನು, ಇಲ್ಲ ದೇವರಿಗಾಗಿ ಸಂಸಾರ ತ್ಯಾಗ ಮಾಡಿದವನು ನಾನು, ನೀನು ಹಾಗಲ್ಲ, ಚಿಕ್ಕದಕ್ಕಾಗಿ ದೊಡ್ಡದನ್ನು ತ್ಯಾಗ ಮಾಡಿದವನು ನೀನು, ಅಂದರೆ ಸಂಸಾರಕ್ಕಾಗಿ ದೇವರನ್ನೇ ತ್ಯಾಗ ಮಾಡಿದವನು. ಹಾಗಾಗಿ ನಿನ್ನ ತ್ಯಾಗವೇ ದೊಡ್ಡದು, ಯಾಕೆಂದ್ರೆ ದೊಡ್ಡದನ್ನು ತ್ಯಾಗ ಮಾಡಿದೆ ನೀನು, ನಾನು ಚಿಕ್ಕದನ್ನು ತ್ಯಾಗ ಮಾಡಿದೆ, ನನ್ನ ತ್ಯಾಗ ಚಿಕ್ಕದವನು. ಹಾಗೆ ಸಂತ ಸಂಸಾರಿಗಳ ಸರಸ ಸಲ್ಲಾಪ ಈಗ ನಡೀತದೆ ಅಂತೆಲ್ಲ ನೋಡಿದ್ದು ಕೇಳಿದ್ದು ಮುಂದುವರಿಸಿದ್ದು ಆಗಿದೆ ಅದು. ಹಾಗಾಗಿ ಆ ಜ್ಞಾನಕ್ಕಾಗಿ ಅಷ್ಟೆಲ್ಲ ಮಾಡುವವನು ಗುರು, ಜ್ಞಾನವನ್ನು ಪಡ್ಕೊಂಡವನು ಗುರು. ಜ್ಞಾನಕ್ಕಾಗಿ ತ್ಯಾಗ ಮಾಡುವವನು ಜ್ಞಾನವನ್ನು ಪಡ್ಕೊಂಡವನು. ತ್ಯಾಗ ಮಾಡಿದರೆ ಸಾಧು, ಅವನು ಸಾಧಕನಾಗಿರ್ತಾನೆ ಅಷ್ಟೇ, ತ್ಯಾಗ ಮಾಡ್ತಾ ಇದ್ದಾನೆ ಹೋರಾಡ್ತಾ ಇದ್ದಾನೆ, ಸಾಧಕ ಅವನು, ಪಡ್ಕೊಂಡವನು ಜ್ಞಾನವನ್ನು ಪಡ್ಕೊಂಡವನು. ಅವನು ಅನುಭವಿಸಿರ್ಬೇಕಲ್ಲ, ಅವನಿಗೆ ಅದು ಮುಟ್ಟಿರಬೇಕು. ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಅಥವಾ ಫಸ್ಟ್ ಹಾರ್ಟ್ ಅಂತ ಹೇಳ್ಬೋದು, ಅನುಭವದೇನು ಭವಿಷ್ಯಬೇಕಿದ್ದು ಅಂತ ಎಕ್ಸ್ಪೀರಿಯನ್ಸ್ ಬೇಕು. ಅದು ಯಾರಿದ್ದನ್ನು ನಂದು ಅಂತ ಹೇಳೋದಲ್ಲ, ನಂದೇ ಇರಬೇಕು. ಅದಕ್ಕೆ ಶಂಕರರ ವೀರವಾಣಿ ನೆನಪಾಗತ್ತೆ, ಶಂಕರನ್ನು ಯಾರು ಕೇಳಿದ್ರಂತೆ ಇದೆ ಅನ್ನೋದಕ್ಕೆ ಏನು ಪ್ರಮಾಣ,
ಅದು ಇದೆ ಅಂತನೋದಕ್ಕೆ ಏನು ಪ್ರಮಾಣ? ಪ್ರಮಾಣ ಮಾತ್ರ ವೇದಾಂತ, ವೇದಾಂತಗಳೇ ಪ್ರಮಾಣ, ಅಂದರೆ ಉಪನಿಷತ್ತುಗಳೇ ಪ್ರಮಾಣ. ಅನುಭವದ ವಾಣಿಗಳು ಅವು ಹೇಳ್ತವೆ ಆತ್ಮತತ್ವ ಇರುವುದನ್ನು, ಪರಮಾತ್ಮನ ಇರುವುದನ್ನು ಸಾರಿ ಸಾರಿ ಹೇಳ್ತವೆ ಉಪನಿಷತ್ತಿನ ವಾಕ್ಯಗಳು. ಸುಮ್ಮನೆ ಬಂದಿರ್ತವ, ಅವನ್ಯಾವ ಸುಮ್ಮನೆ ಹೇಳ್ತಾನೆ, ಅವನಿಗೇನು ಲಾಭ? ಯಾರು ಅನುಭವಿಸುತ್ತಾನೆ ಉದ್ಗಾರ ಹೊರ ಬಂದಿರೋದು. ಹಾಗಾಗಿ ಉಪನಿಷತ್ತಿನ ವಾಣಿಗಳಲ್ಲಿ ಬೇರೆ ಪ್ರಮಾಣ ಬೇಕಾ ನಿಮಗೆ? ಸಾಕ್ಷಾತ್ ವೇದ ವಾಣಿಗಳೇ ಇದೆಯಲ್ಲ, ಅದ್ರ ಮೇಲೆ ಪ್ರಶ್ನೆ. ಯಾರಿಗೆ ಗೊತ್ತು ಆಗಿದೆಯೋ ಇಲ್ವೋ, ಸುಮ್ಮನೆ ಬಾಧಿಟ್ಟಿರ್ಬೋದು, ತಮಾಷೆ ಮಾಡಿರ್ಬೋದು, ಇನ್ನೇನೋ ಒಂದೇನೋ ಲಾಭ ಆಗುತ್ತೆ ಅಂತ ಆ ಥರ ಬರೆಸಿರ್ಬೋದು ಯಾರು. ಅದು ನಿಜವಾಗಿ ಅವ್ರಿಗೆ ಅನುಭವವಾಗಿ ಬರೆದಿದ್ದು ಅಂತ ಅವ್ರಿಗೆ ನಮ್ಮ ಕಣ್ಮುಂದು ಕಾಣ್ತಾ ಇಲ್ಲ. ಆ ಋಷಿಗಳು ಯಾರು ಕಣ್ಮುಂದಿದ್ದಾರೆ? ಏನು ವಸಿಷ್ಠರು, ವಾಮದೇವರು ಕಣ್ಮುಂದೇನಿಲ್ಲ. ಆಗಿದೆಯೋ ಇಲ್ಲ ಯಾರಿಗೆ ಗೊತ್ತು? ಸುಮ್ಮನೆ ಬರೆದಿರ್ಬೋದಲ್ಲ. ಅಂದರೆ ಗುರವಹ ನನ್ನ ಕಣ್ಮುಂದೆ ಅನುಭವಿಸ್ತವರಿದ್ದಾರೆ, ಅದನ್ನು ಯಾರು ಅಂದರೆ ಗುರುಗಳು. ನನ್ನ ಗುರು ಗೋವಿಂದ ಭಗವತ್ಪಾದರು, ಅಂಥ ಮಹಾಜ್ಞಾನಿನ ಕಣ್ಣಾರೆ ಕಂಡಿದ್ದಾರೆ ನಾನು. ಅದಕ್ಕಾಗಿ ಎಲ್ಲವನ್ನು ಬಿಟ್ಟು ಕೋಪಿನವಂತ ಕಲು ಭಾಗ್ಯವಂತ ಅಂತವರನ್ನು ಕಂಡಿದ್ದೇನೆ, ಅವರ ಅನುಭವಿಸ ಆನಂದವನ್ನು ಕಂಡಿದ್ದೇನೆ. ಪ್ರಮಾಣ ಮಾತ್ರ ವೇದಾಂತ ಗುರವ. ಆದರೂ ಎಷ್ಟಂದ್ರೂ ನಿಮ್ಮ ಅನುಭವ ಅಲ್ಲ ಅದು, ಅದು ಯಾರಿದ್ದು ಅದು, ಅದು ಅವ್ರಿಗೆ ಏನಾಗ್ತಾ ಇತ್ತು ಯಾರಿಗೆ ಗೊತ್ತು? ಸಂಶಯ ಪಿಶಾಚಿ ಹೋಗ್ಬಿಟ್ರೆ ಆಮೇಲೆ ಯಾವುದ್ರ ಮೇಲೂ ನಂಬಿಕೆ ಇರೋದಿಲ್ಲ, ನಮ್ಮ ಮೇಲೆ ನಮ್ಮ ಸಂಶಯ ಬಂದ್ಬಿಡುತ್ತೆ ಕೊನೆ. ಹಾಗೆ ಸಂಶಯ ಪಿಶಾಚಿ ಕೇಳುವಂಥದ್ದು ಹೌದು ಅಂತಲ್ವ, ಯಾರಿಗೆ ಗೊತ್ತು? ಈ ನಮಗೆ ನೀವು ಹೇಳೋದು, ನಿಮಗೆ ಅವ್ರು ಹೇಳಿದ್ದಾರೆ, ಇದೆಲ್ಲ ಕರ್ಣಾಕರಣಕ್ಕೆ ಇದು ಅಂದರೆ. ಆಗ ಅವರು ಅಷ್ಟು ಒದ ಹೆಚ್ಚಿದ ಮೇಲೆ ನಿಜವನ್ನು ಬಾಯಿಬಿಡ್ತಾರೆ ಶಂಕರಾಚಾರ್ಯರನ್ನು. ಅನುಭವಿಸ್ತದ ಅನುಭವ ಇದೆ. ಪ್ರಮಾಣ ಮಾತ್ರ ವೇದಾಂತ, ಪೂರ್ವಾನುಭವಿಗಳ ವಾಣಿ. ನಂಬಿಕೆ ಇಲ್ವಾ? ಗುರುವ ಕಂಡರಿರ್ತಕ್ಕಂಥ ಮಹಾತ್ಮನ ಅನುಭೂತಿ ಅದು ನಂಬಿಕೆ ಇಲ್ವಾ? ಅನುಭವಿಸ್ತದ ನಾನೇ ನೋಡಿದ್ದೇನೆ, ನಾನೇ ಪಲ್ಲೆ, ನಾನೇ ಅನುಭವಿಸಿದ್ದೇನೆ. ಇನ್ನೂ ನಂಬಿಕೆ ಇಲ್ಲ ಅಂದರೆ ಅವನು ಅಂದರೆ ಅವನನ್ನು ಏನು ಮಾಡೋಕ್ಕಾಗುತ್ತೆ? ಅವನು ಹಾಗೆ ಇರದೆ ಸೂಕ್ತ. ಅವನು ಸಂಶಯ ವಿನಶ್ಯತಿ, ಅವನು ಅಜ್ಞಾನವೂ ಅಡ್ಡಿಯಿಲ್ಲ, ಜ್ಞಾನವೂ ಅಡ್ಡಿಯಿಲ್ಲ, ಎರಡು ಮಧ್ಯೆ ಇದ್ದವನು ಉದಾರ ಆಗೋದಿಲ್ಲ, ಅವನು ವಿನಶ್ಯತಿ ನಾಶವಾಗಿ ಹೋಗ್ತಾನೆ. ಹಾಗೆ ಸ್ವಯಂ ಅನುಭವ ಬೇಕು, ಸಾಧನೆ ಮತ್ತು ಸ್ವಯಂ ಅದನ್ನು ಪಡ್ಕೊಳ್ಳುವಂಥದ್ದು. ಮೂರನೇದು ವಿತರಣೆ, ಅದನ್ನು ಕೊಡುವ ಶಕ್ತಿ ಬೇಕು ಬೇರೆಯವರಿಗೆ, ಜ್ಞಾನವನ್ನು ಬೇರೆಯವರನ್ನು ಸಂಕ್ರಾಂತ ಮಾಡಿಕೊಳ್ಕೊಳಿಸುವಂಥ ಶಕ್ತಿ ಬೇಕು. ಅಷ್ಟು ಆದಾಗ ಗುರುವಾಗ್ತಾನೆ. ಹಿಂದೆ ಸಾಧನೆ ಜ್ಞಾನದ್ದು, ಮಧ್ಯೆ ಜ್ಞಾನಾನುಭವ ಸ್ವಯಂ ಜ್ಞಾನ ಪ್ರಾಪ್ತಿ, ಮುಂದೆ ಜ್ಞಾನದ ವಿತರಣೆ. ಇಟ್ಕೊಂಡು ಕೂತ್ರೆ ಏನು ಪ್ರಯೋಜನ? ದೊಡ್ಡ ಸೇಟು 3¾ ಕೋಟಿ ರೂಪಾಯಿ ಇದೆ ಒಂದು ಬಳಿಯಲ್ಲಿ, ತಗೊಂಡು ಏನು ಮಾಡೋದು? ನಮಗೆ 1 ರೂಪಾಯಿ ಕೊಡಬಲ್ಲ ಅವನು, ಹತ್ತೆರಡು ನಾವೇನು ಮಾಡೋದು? ನಮಗೇನಾದ್ರೂ ಬಂದರೆ ಅವನು ಸೇಟು ಒಂದು ದುಬ್ಕೋಬೋದು ಅಲ್ವಾ? ನಿಜವಾಗಿ ಆದರೂ ನಾನು ಹೇಳೋದು, ಒಬ್ಬ ದೊಡ್ಡವನು ಅಂತ ಹೇಳ್ಬೇಕಾದ್ರೆ ಸುಮ್ಮನೆ ದೊಡ್ಡವನು ಅಂತ ಅಂದ್ಬಿಡೋದು ಯಾರನ್ನಾರು? ಅವನು ಎಷ್ಟೇ 1 ಕೋಟಿ ರೂಪಾಯಿ ಇರ್ಬೋದಪ್ಪ, ಯಾರಿಗಾದ್ರೂ ಪ್ರಯೋಜನ ಇದೆಯಾ ಅದರಿಂದ? ಪ್ರಯೋಜನ ನನ್ನ ದೊಡ್ಡವನಲ್ಲ, ಅವನಲ್ಲಿದ್ದರೆ ಯಾರೇನು ಮಾಡೋದು? ಅದಕ್ಕೆ ಇರ್ಬೋದು ವಿತರಣೆ ಬೇಕಲ್ಲ, ಅದಕ್ಕೆ ವಿತರಿಸಿದವನು ದೊಡ್ಡವನು, ವಿತರಿಸಿದವನು ದೊಡ್ಡವನು. ಅದೇ 15 ಲೀಟ್ರ್ ಹಾಲಿದೆ, ಆದರೆ ಒಂದು ಚೂರು ಕೊಡೋದಿಲ್ಲ. 3 ಲೀಟ್ರ್ ಹಾಲಿದೆ, ಇದ್ದಷ್ಟು ಕೊಟ್ಬಿಡುತ್ತೆ. ಈ ಒಂದು ಹಸು ಒಂದು ಎಮ್ಮೆ ಇದೆ ಅಂತ ಅಂದ್ಕೊಳ್ಳಿ, ಹಸುವಿನ ಬಗ್ಗೆ ಎಲ್ಲರೂ ಹೇಳಕ್ಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಆಗ ಇದ್ದಷ್ಟನ್ನು ಕೊಟ್ಬಿಡೋದು ಶ್ರೇಷ್ಠ ಆಗುತ್ತೆ, ಇದೆ ಯಾರು ಕೊಡೋದು ಅದು ಪ್ರಯೋಜನ ಏನು ಹೇಳಿ? ಹಾಗಾಗಿ ಅದು ಬೇಕು. ಆಗ ಗುರುವಾಗ್ತಾನೆ, ಬೆದರಿಸ್ತಾನೆ ಅವನು. ಎಷ್ಟೋ ಜನರಿಗೆ ಅನುಭವ ಇರುತ್ತೆ, ಆದರೆ ಅದನ್ನು ಸಂಕ್ರಮಣಗೊಳಿಸುವಂಥ ಲಕ್ಷಣಗಳು ಅರ್ಹತೆಗಳು ಇರೋದಿಲ್ಲ ಅವರಿಗೆ, ಅಂದರೆ ಪ್ರಕೃತಿ ಸಹಕಾರ ಇರೋದಿಲ್ಲ ಅದಕ್ಕೆ. ಒಳಗಡೆಗೆ ನಿಧಿ ಇದೆ, ಆದರೆ ಹೊರಗೆ ಬರೋಕ್ಕೆ ದಾರಿ ಇಲ್ಲ, ಒಳಗೊಳಗೆ ಜೀರ್ಣ ಆಗಬೇಕು ಅಷ್ಟೇ. ಅದು ಹಾಗೂ ಇರ್ತದೆ. ಎಷ್ಟೋ ಜ್ಞಾನಿಗಳು ಹೀಗೆ ಕಾಲ ಕಳ್ಕೊಂಡು ಹೋಗಿದ್ದಾರೆ, ಅವರಿಗೆ ಸಿಕ್ಕಿದೆ, ಅವರು ಅನುಭವಿಸಿದ್ದಾರೆ, ಆದರೆ ಅವರಿಗೆ ಅದನ್ನು ಪ್ರಪಂಚಕ್ಕೆ ಹೇಳೋದಕ್ಕೆ ಬಾಗಿಲ್ಲ, ಹೇಳಬಾರ್ದಂತಿಲ್ಲ ಅವರಿಗೆ, ಆದರೆ ಹೇಳಬೇಕಾದಂಥ ವ್ಯವಸ್ಥೆ ಇಲ್ಲ ಅವರಲ್ಲಿ, ಪ್ರಕೃತಿ ಇಲ್ಲ, ಅನುಕೂಲ ಇಲ್ಲ. ಅದಕ್ಕೆ ಬೇಕಾದ ವಾಣಿ, ಅದಕ್ಕೆ ಬೇಕಾದ ವಾತಾವರಣ ಎಲ್ಲ ಬೇಕಲ್ವ? ಎಷ್ಟೋ ಸರ್ತಿ ಗಾಂಪರ ಮಧ್ಯೆ ಅಂತವ್ರು ವಾಸ ಮಾಡ್ತಾ ಇದ್ದರೆ
ಒಬ್ರು ಹೇಳಿದ್ರು ಕೇಳೋರು ಯಾರೂ ಇಲ್ಲ, ಉಪಯೋಗ ಏನೂ ಇಲ್ಲ. ಗುರು ಗಾಂಪರು ಅಂತಂದು ನಾಟಕ ಚಿಕ್ಕ ವಯಸ್ಸಲ್ಲಿ ನಾಟಕ ಭಯಂಕರ ಇದೆ ನಾಟಕ. ಅಂದರೆ ಒಂದು ಗುರುವನ್ನು ಗಾಂಪ ಶಿಷ್ಯರು 4 ಜನ ಸೇರಿದರೆ ಹೇಗೆ ತೆಗೆದುಬಿಡ್ತಾರೆ ಗುರುವನ್ನು ಅಂತ ಅನ್ನೋದು ನಾಟಕದಲ್ಲಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಹಾಗೆ ವಾತಾವರಣ ಬೇಕು, ಇಲ್ಲೂ ವಾತಾವರಣ ಬೇಕು, ಬಿಟ್ಟುಕೊಡ್ಬೇಕು, ಆ ಪ್ರಕೃತಿ ಸಹಕರಿಸಬೇಕು. ಅದಿಲ್ಲದೇ ಎಷ್ಟೋ ಜನ ತಮ್ಮೊಳಗೆ ಜ್ಞಾನವನ್ನು ಇಟ್ಕೊಂಡು ಹಾಗೆ ಹೊರಟೋಗಿದ್ದಾರೆ. ಇನ್ನು ಕೆಲವರು ಹೇಳೋಕೆ ಹೋಗಿ ಕಷ್ಟವೂ ಪಟ್ಟಿದ್ದಿದೆ ಅಂತಂದರೆ, ಸತ್ಯ ಹೇಳೋಕೆ ಹೋಗಿ ಉಪದೇಶ ಮಾಡೋಕೆ ಹೋಗಿ ಅದಕ್ಕೆ ದಂಡ ಅನುಭವಿಸ್ತವರು ಇದ್ದಾರೆ. ಹಾಗೆಲ್ಲ ಇದೆ. ಹಾಗಾಗಿ ಎಲ್ಲರಿಗೂ ಆ ಅನುಕೂಲ ಇರೋದಿಲ್ಲ. ಯಾರೋ ಕೆಲವರು ಅದಕ್ಕಾಗಿ ಹುಟ್ಟಿ ಬಂದವರು, ಅದಕ್ಕೆ ಬೇಕಾದ ಮೈ ಮನಸ್ಸು ಮಾತು ಎಲ್ಲ ಪಡ್ಕೊಂಡು ಬಂದವರು. ಅಲ್ಲಿ ಪ್ರಕೃತಿ ಬಿಟ್ಟುಕೊಡುತ್ತೆ. ಪ್ರಕೃತಿ ಮೂಲಕವಾಗಿ ಪುರುಷ ಹರಿತಾನೆ, ಅವಳಿಗಿನ ತತ್ವ ಹರಿಯುತ್ತೆ. ಅದು ಎಲ್ಲೋ ಕೆಲವರು ಇರ್ತಾರೆ, ದ್ವಾರಗಳು ತೆರೆದಿರ್ತವೆ. ಹಾಗೆ ಇಷ್ಟು ಸೇರಬೇಕು ಗುರು ಅಂತ ಆಗ್ಬೇಕಾದ್ರೆ. ಬೆಂಕಿ ಕಡ್ಡಿ, ಹೌದು ಬೆಂಕಿ ಕಡ್ಡಿ, ಹೆಸರು ಬೆಂಕಿ ಕಡ್ಡಿ. ಆದರೆ ಅದು ಪೂರ್ಣ ಬೆಂಕಿ ಕಡ್ಡಿ ಆಗಬೇಕಾದ್ರೆ ಬೆಂಕಿ ಕಾಣಬೇಕು ತುದಿಯಲ್ಲಿ. ಬೆಂಕಿ ಕಾಣಬೇಕು ಅಂದರೆ ಕಡ್ಡಿ ಪೆಟ್ಟಿಗೆ ಜೊತೆಗೆ ಒಂದು ಮತನ ಏರ್ಪಡಿಸ್ಕೊಂಡು ಒಂದು ಕಷಣ, ಒಂದು ಘರ್ಷಣೆ ಸಾಧನೆ, ಅದೇ ಮಜ್ಜಿಗೆ ಕಾಡದ ಹಾಗೆ ಅದು ಹಾಗೆಲ್ಲ ಮಾಡಿ ಅಲ್ಲಿಂದ ಜ್ವಾಲೆ ಬರುವಂಥದ್ದು ಅದೇ ಸಾಧನೆ. ಅಂದರೆ ಆ ಗುರು ಮೊದಲು ಸಾಧನೆ ಮಾಡ್ತಾನೆ, ತನ್ನ ಗುರುವಿನ ಸನ್ನಿಧಿಯಲ್ಲಿ ಸಾಧನೆ ಮಾಡ್ತಾನೆ. ಅದೇ ಅದು ಗುರುವಿನ ಜೊತೆ ಹೋಗಿ ಸೇರೋದು. ಈಗ ಸ್ವಲ್ಪ ಮದ್ದಿರುತ್ತೆ ಈ ಕಡ್ಡಿಯಲ್ಲಿ, ಅದರಲ್ಲಿ ಜಾಸ್ತಿ ಇದೆ. ಇಡೀ ಒಂದು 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 ಹಾಳೆಯ ಥರ ಇದೆ ಪೂರ್ತಿ ಅದು. ಹಾಗಾಗಿ ಅವನಿಗಿಂತ ದೊಡ್ಡವನು ಅಂತ, ಅವನು ಗುರು ಅಂತ ಅಲ್ಲಿ ಹೋಗಿ ಆ ಗುರುವಿನ ಜೊತೆಗೆ ಅದೆಲ್ಲ ಆಗಬೇಕಾಗತ್ತೆ. ಗುರುಕುಲ ಕ್ಲಿಷ್ಟ ಅಂತ ಮುರಾರಿ ಹೇಳಿದ್ದು, ಕ್ಲಿಷ್ಟ ಅಂತ ಇನ್ನೂ ತಿಳಿದವರು ಅದನ್ನು ಬೇರೆ ರೀತಿ ಪರಿಷ್ಕಾರ ಮಾಡಿದ್ದು. ಅದಾದಾಗ ಜ್ವಾಲೆ ಬಂತು ನೋಡಿ, ಅದು ಗುರು ಅಂತ. ಆ ಹೊತ್ತಿರುವ ಬೆಂಕಿ ಕಡ್ಡಿ, ಆ ಹೊತ್ತಿರುವ ಬೆಂಕಿ ಕಡ್ಡಿ ಇದೆಯಲ್ಲ, ಅದಕ್ಕೆ ಹೊತ್ತು ಇರಬೇಕು. ಅದಕ್ಕೆ ಅಂದರೆ ಅವಕಾಶ ಇರಬೇಕು, ಜೀವನ ಇರಬೇಕು ದೀರ್ಘವಾಗಿ. ಅದಕ್ಕೆ ಒಂದಷ್ಟು ಇದ್ದರೆ ಆ ಹೊತ್ತಿರುವ ಬೆಂಕಿ ಕಡ್ಡಿ ಬೇರೆ ಕಡೆಗೆ ಜ್ವಾಲೆಯನ್ನು ಸಂಕ್ರಾಂತಿ ಕೊಡಿಸೋಕೆ ಸಮರ್ಥ ಇರುತ್ತೆ ಅದು. ಇಲ್ಲಾಂದ್ರೆ ಬೆಂಕಿ ಕಡ್ಡಿ ಹೋದು, ಆದರೆ ಬೆಂಕಿ ಇಲ್ಲ. ಹಾಗೂ ಉಂಟಲ್ವ, ಬೆಂಕಿ ಕಡ್ಡಿ ಹೋದು ಆದರೆ ಬೆಂಕಿ ಇಲ್ಲ, ಬೆಂಕಿ ಇಲ್ಲದೆ ಬೆಂಕಿ ಕಡ್ಡಿ. ಮತ್ತೆ ರಂಧ್ರಾಚಾರ ನೆನಪಾಗುತ್ತೆ. ಈ ಚಿಕ್ಕ ಮಕ್ಕಳಿಗೆ ಏನಮ್ಮ ಅಂತ ಕೇಳ್ತೀವಿ ನಾವು ಅಷ್ಟು ಸತ್ತೆ. ಏನಪ್ಪ ಅವನು ಅಮ್ಮನಾಗಿದ್ದಾನಂದರೆ 4 ವರ್ಷ, ಅಪ್ಪನಾಗಿದ್ದಾನಂದರೆ 3.5 ವರ್ಷ. ಆದರೂ ನಾವು ಏನಮ್ಮ ಏನಪ್ಪ ಹೇಗಿದೆಯಪ್ಪ ಹೇಗಿದೆಯಮ್ಮ, ನಮಗೇನು ಅಪ್ಪನ ಅಮ್ಮನ ಏನು ನಮಗೂ ಅಲ್ಲ. ಸ್ವಯಂ ಅವನು ಅಪ್ಪನ ಅವನಾಗಲಿ ಅವಳಾಗಲಿ ಅಪ್ಪ ಅಮ್ಮ ಆಗುವಂಥ ಸ್ಥಿತಿಯಲ್ಲಿ ಇಲ್ಲ ಇದೆ. ಅದಕ್ಕೆ ಕಾಲವೇ ಅಲ್ಲ. ಅದು ಕರೆಯೋದಕ್ಕೆ ಅಂದರೆ ಮುಂದೆ ಯಾವತ್ತಾದ್ರೂ ಮುಂದಿನ ಆಗಬೇಕಾದಂಥ ಅರ್ಹತೆಗಳಿದೆ ಅಂತಷ್ಟೇ ಅರ್ಥ. ಅಂಥದ್ದು ಮಗು ಬೆಳೆದ್ರೆ ಅದಕ್ಕೆ ಮಗುವಿಗೆ ದಿನ ಊಟ ತಿಂಡಿ ಸಿಕ್ಕಿದರೆ, ಆರೋಗ್ಯ ಇದ್ದರೆ, ಇನ್ನೇನು ತೊಂದರೆಗಳು ಬರದೇ ಇದ್ದರೆ ಮಧ್ಯದಲ್ಲಿ, ಶಾರೀರಿಕವಾಗಿ ಅಂಥ ಅನಾರೋಗ್ಯಗಳು ಬರದೇ ಇದ್ದರೆ, ಮದುವೆ ಆದರೆ, ಆ ಕಡೆಗೂ ಅರ್ಹತೆಗಳಿದ್ದರೆ, ಅದೇ ಥರ ದೇವರ ಅನುಗ್ರಹ ಇದ್ದರೆ, ಜಾತಕದಲ್ಲಿ ಯೋಗ ಇದ್ದರೆ ಒಂದು ಮಗು ಹುಟ್ಟಬಹುದು ನಾಳೆ ಅಷ್ಟೇ ಅರ್ಥ. ಆ ಹುಟ್ಟಬಹುದು ಅನ್ನೋದು ಒಂದು ಚಾನ್ಸ್ ಅಷ್ಟೇ ಅದು ಅಂತ, ಅಷ್ಟೊತ್ತಿಗೆ ಏನಾದರೂ ಆಗ್ಬಿಡ್ಬೋದು ಅಂತ. ಹಾಗಾಗಿ ನೋಡಿ ಅದು, ಆದರೂ ಅಪ್ಪ ಅಮ್ಮ ಅಂತ ಎಷ್ಟು ನಾವು ಗಟ್ಟಿ ಹೇಳ್ತೇವೆ, ಏನಪ್ಪ ಏನಮ್ಮ ಅಂತ ದೊಡ್ಡವರು ಸಣ್ಣವರು ಹೇಳೋದು ಅಂತ, ಅವರನ್ನು ಯಾವಾಗಲೂ ಉದಾಹರಣೆ ಕೊಡೋರು. ಹಾಗೆ ಎಷ್ಟೋ ಸತಿ ನಾವು ಮನುಷ್ಯರು ಅಂತ ಹೇಳ್ಕೊಳ್ತೇವೆ, ಮನುಷ್ಯರಲ್ಲ ನಾವೀಗ ಅಂತ. ಅಂದರೆ ಮನುಷ್ಯರಾಗ್ಬೋದು ಅಂತ ಅರ್ಥ ಅಷ್ಟೇ. ಅದಕ್ಕೆ ಮನ ಅನ್ನೋ ಪದ ಜ್ಞಾನವನ್ನು ಹೇಳುತ್ತೆ. ಜ್ಞಾನ ಬಂದವನು ಮನುಷ್ಯ, ಅದು ಬರೋವರೆಗೂ ಮನುಷ್ಯ ಅಲ್ಲ. ಮತ್ತು ಮನುಷ್ಯ ಅಂತ ವ್ಯವಹಾರ ನಡೀತಾ ಇದೆಯಲ್ಲ, ಇದು ಏನಪ್ಪ ಏನಮ್ಮ ಇದ್ದಾವೆ ಅಂತ ಆಗೋ ಚಾನ್ಸ್ ಇದೆ ಅಂತ ಮುಂದೊಂದಿನ ಅಂತ ಅಷ್ಟೇ ಅರ್ಥ. ಅದಕ್ಕೆ ಸ್ವರೂಪ ಯೋಗ್ಯತೆ ಅಂತ ಹೇಳ್ತಾರೆ. ಅದಕ್ಕೆ ಸ್ವರೂಪ ಯೋಗ್ಯತೆ ಅಂದರೆ ಸ್ವರೂಪದಲ್ಲಿ ಯೋಗ್ಯತೆ ಇದೆ, ಆದರೂ ಆಗ್ಬೋದು ಮುಂದೊಂದಿನ ಅಂತ ಅಷ್ಟೇ ಅರ್ಥ. ಅದಕ್ಕೆ ಇನ್ನೂ ಆಗಿಲ್ಲ. ಹಾಗೆ ಈ ಅಪ್ಪ ಅಮ್ಮ ಅನ್ನೋದು ಕೂಡ ಆಗಿಲ್ಲ. ಹಾಗೆ ಬ್ರಾಹ್ಮಣ ಅಂದರೆ ಅವನೇ ಬ್ರಾಹ್ಮಣ ಆಗಿಲ್ಲ. ಈಗ ಬ್ರಾಹ್ಮಣ ಜಾತ್ರೆ ಹುಟ್ಟಿದ ಮಾತ್ರ ಬ್ರಾಹ್ಮಣ ಆಗಿಲ್ಲ. ಬ್ರಹ್ಮಜ್ಞಾನೇನ ಬ್ರಾಹ್ಮಣ, ಅದು ಬರಬೇಕು. ಮತ್ತು ಶಬ್ದ ಯಾಕೆ ಅಂದರೆ ಅರ್ಹತೆ ಇದೆ ಅಂತ, ಸ್ವರೂಪ ಯೋಗ್ಯತೆ ಇದೆ ಅಂತ, ಸಾಧನೆ ಮಾಡಿದ್ರೆ ಆಗ್ಬೋದು.
ತೆಂಗಿನ ಗಿಡ ಅಂದರೆ ತೆಂಗು ಅನ್ನೋದು ಆಮೇಲೆ ಮುಂದೆ ಬರಬೇಕಾಗಿರುವಂಥದ್ದು, ಅದು ಈಗ ಆಗಿಲ್ಲ ಅದೇನು, ಆದರೆ ಅದಕ್ಕೆ ಸ್ವಲ್ಪ ಯೋಗ್ಯತೆ ಇದೆ, ಅಲ್ಲಿ ತೆಂಗಿನ ಗಿಡ ಅಂತ ಹೇಳ್ತೇವೆ ಅನ್ನೋ ಹಾಗೆ. ಈ ಬೆಂಕಿ ಕಡ್ಡಿ ಅಂದ್ರೆ ಅದಕ್ಕಷ್ಟೇ ಅರ್ಥ, ಅದು ಬೆಂಕಿಯನ್ನು ಶಬ್ದ ಸುಮ್ಮನೆ ಅಲ್ಲ, ಅಂದರೆ ಅದು ಈ ಬೆಂಕಿ ಕಡ್ಡಿ ಒದ್ದೆ ಆಗದೇ ಇದ್ದರೆ, ಬೆಂಕಿ ಬಿಟ್ಟಿಗೆ ಜೊತೆಗೆ ಅದಕ್ಕೊಂದು ಒಂದು ಇದಕ್ಕೆ ಅವಕಾಶ ಸಿಕ್ಕಿದರೆ, ಸಂವಾದಕ್ಕೆ ಅವಕಾಶ ಸಿಕ್ಕಿದರೆ ಬರಬಹುದು, ಜ್ವಾಲೆ ಬರೋಕ್ಕೆ ಅವಕಾಶ ಇದೆ ಹಾಗೆ ಅಂತ. ಹಾಗಾಗಿ ಗುರು ಅಂತಾಗಬೇಕಾದ್ರೆ ಈ ಮೂರು ಹಂತಗಳನ್ನು ದಾಟದವನಾಗಬೇಕು, ಮೂರೂ ಇರಬೇಕು ಅವನಲ್ಲಿ, ಸಾಧನೆ ಅದರ ಫಲವಾಗಿ ಜ್ಞಾನ, ಆ ಜ್ಞಾನವನ್ನು ವಿತರಿಸಬೇಕಾದಂಥ ಯೋಗ್ಯತೆ ಅರ್ಹತೆ ಇದೆಲ್ಲ ಇದ್ದಾಗ, ಇನ್ನೊಬ್ಬರಲ್ಲಿ ಜ್ಞಾನವನ್ನು ಸಂಕ್ರಾಂತಿಗೊಳಿಸುವಂಥ ಶಕ್ತಿ ಇದ್ದಾಗ, ಕಳೆದ ಸಹ ಹೇಳ್ತಾನೆ ಸಂಕ್ರಾಂತಿ ರಂಗಸ್ಯ ವಿಶೇಷ ಯುಕ್ತ, ಕೆಲವರಿಗೆ ತಿಳಿತದೆ ಅಂತ ಆದರೆ ಹೇಳಕ್ಕೆ ಗೊತ್ತಿಲ್ಲ, ಕೆಲವರಿಗೆ ಹೇಳಕ್ಕೆ ಗೊತ್ತಿದೆ ಆದರೆ ತಿಳಿಯೋದಿಲ್ಲ ಅಂತ, ಅವರಿಗೆ ಗೊತ್ತಿರೋದಿಲ್ಲ ಅಂತ, ಒಳಗಡೆ ಸ್ಟ್ರೆಸ್ ಇಲ್ಲ ಅಂತ, ಆದರೆ ಬರೀ ಒಬ್ಬ ಮಾತಿದೆ ಅಷ್ಟೆ, ಅವರು ಜೋರು ಜೋರು ಮಾತಾಡ್ತಾ ಇರ್ತಾರೆ ಆದರೆ ಒಳಗಡೆಗೆ ಇನ್ನೂ ಸತ್ವಸಾರ ಇರೋದಿಲ್ಲ ಅಂತ. ಎಸ್ ಯೋಭಯಂ ಸಹಜವು ಎರಡೂ ಯಾರಿಗಿದೆಯೋ, ಒಳಗೆ ಸ್ಟ್ರೆಸ್ ಇದೆ ಅದನ್ನು ವಿತರಣೆ ಮಾಡಬೇಕಾಗಂಥ ದ್ವಾರವೂ ಇದೆ, ವ್ಯವಸ್ಥೆಯೂ ಇದೆ, ಎರಡೂ ಇದ್ದರೆ ಅವನೇ ಶಿಕ್ಷಕ. ಸೊ ಶಿಕ್ಷಕಾನ ದುರಿ ಪ್ರತಿಷ್ಠಾಪಯಿತವ್ಯ ಏವ, ಎಸ್ ಯೋಭಯಂ ಸಾಧು ಯಾರಿಗೆ ಎರಡೂ ಇದೆಯೋ ಅವನನ್ನು ಸ ಶಿಕ್ಷಕಾನ ಧುರಿ ಶಿಕ್ಷಕರ ಏನು ಎತ್ತರದಲ್ಲಿ ಶಿಕ್ಷಕರ ರಾಜ್ಯದ ಸಿಂಹಾಸನದಲ್ಲಿ ಕೂರಿಸಿ ಶಿಕ್ಷಕರ ರಾಜ ಅಂತ ಮಾಡಬೇಕು ಅವನನ್ನು. ಯಾರು ನಾನು ಯಾರಲ್ಲಿ ಎರಡೂ ಇದೆಯೋ ಅವನನ್ನು. ಸಂಕ್ರಾಂತಿ ಸಂಕ್ರಮಣ ಇನ್ನೊಂದು ಕಡೆ ದಾಟಿಸುವಂಥ ಶಕ್ತಿ ಅದಿದ್ದಾಗ ಗುರು. ಹಾಗಾಗಿ ಬೋಧಕ್ಕಾಗಿ ಬದುಕಿದವನು, ಬೋಧ ಪಡೆದವನು, ಬೋಧ ಕೊಟ್ಟವನು, ಇಷ್ಟು ಬೋಧ ತಪ್ಪಿದವನಲ್ಲ ಅಂತರ್ಥದಲ್ಲಿ ಹೌದು, ಉಳಿದ ಬೋಧ ತಪ್ಪಿದವನು. ನನಗೇನು ಕಾಣ್ತಾ ಇಲ್ಲವಲ್ಲ ಅಂತ ಶಂಕರಾಚಾರ್ಯ ಹೇಳ್ತಾರಲ್ಲ, ಅಂದರೆ ಸೂರ್ಯ ಉದಯ ಆಗಿದೆ, ಕಣ್ಣು ಶುದ್ಧವಾಗಿದೆ ಆದರೂ ಏನೂ ಕಾಣ್ತಾ ಇಲ್ಲ, ಅದಕ್ಕೆ ರಾಜಯೋಗ ಅಂತ ಹೆಸರು ಅಂತ ಹೇಳಿದ್ದಾರೆ ಶಂಕರಾಚಾರ್ಯರು. ಪ್ರಕಾಶಮಾನೆ ಪರಮಾತ್ಮ ಭಾನವು, ಪರಮಾತ್ಮನೆಂಬ ಸೂರ್ಯನ ಉದಯವಾಗಿ ಪರಮಾತ್ಮ ಪ್ರಕಾಶಮಾನನಾಗಿದ್ದಾನೆ ಪರಮಾತ್ಮ ಸೂರ್ಯ. ಹಾಗಾಗಿ ಸೂರ್ಯೋದಯ ಆಗಿದೆ, ಕತ್ಲೇನಿಲ್ಲ. ನಶ್ಯತ್ಯ ವಿದ್ಯಾ ತಿಮರೆಯ ಸಮಸ್ತೆ, ಅವಿದ್ಯೆ ಎಂಬ ಕತ್ತಲು ಸಂಪೂರ್ಣ ನಾಶವಾಗಿದೆ. ನಿರ್ಮಲ ದೃಷ್ಟಯೋಪಿ, ನಿರ್ಮಲ ದೃಷ್ಟಿಯವರಿಗೆ, ಯಾರಿಗೆ ಬುಧರಿಗೆ, ಬೋಧವುಳ್ಳವರಿಗೆ, ಬುದ್ಧರಿಗೆ, ಬುಧರಿಗೆ, ಅದಕ್ಕಿಂಚಿನ್ನ ಪಶ್ಯಂತಿ ಜಗತ್ ಸಮಗ್ರ, ಸಮಗ್ರ ಜಗತ್ತು ಚೂರು ಕಾಣ್ತಾ ಇಲ್ಲ ಅವರಿಗೆ, ಏನೂ ಕಾಣ್ತಾ ಇಲ್ಲ, ಅದೊಂದೇ ಕಾಣ್ತಾ ಇದೆ. ಸರ್ವ ಬ್ರಹ್ಮಮಯಂ ಅಂತ ಹೇಳ್ತಾ ಇದ್ದಾರೆ ಅವರು, ಅದೊಂದನ್ನೇ ನೋಡಿಕೊಂಡು ಏನು ಚಿತ್ರ. ಸೂರ್ಯೋದಯವಾಗಿದೆ, ಕತ್ತಲೆ ಹೋಗಿದೆ, ಕಣ್ಣು ಸರಿ ಇದೆ, ಮತ್ತೆ ಬೋಧ ತಪ್ಪಿದವರಲ್ಲ, ಬುದ್ಧರು ಪ್ರಬುದ್ಧರು, ಆದರೆ ಏನು ಕಾಣ್ತಾ ಇಲ್ಲ ಪ್ರಪಂಚ. ಹಾಗೆ ಬೋಧ ಪಟ್ಟವನು, ಬೋಧ ಕೊಟ್ಟವನು, ಬೋಧಕ್ಕಾಗಿ ಬದುಕಿ ಬಾಳಿ, ಬೋಧಕ್ಕಾಗಿ ಬದುಕನ್ನೇ ಸ್ವಾಹ ಅಂತ ಸಮರ್ಪಣೆ ಮಾಡಿ, ಬೋಧದಲ್ಲಿ ಬೋಧಾಗ್ನಿಯಲ್ಲಿ ಜ್ಞಾನಾಗ್ನಿಯಲ್ಲಿ ಬದುಕನ್ನು ಹೋಮ ಮಾಡಿದವನು, ಬೋಧವೇ ಬದುಕಾದವನು ಅವನು ಗುರು. ಜನಕ ಹೇಳಿದ್ದು ಶುಕ್ರ ಗುರು ಅಂದರೆ ಅವನು. ಹಾಗಾಗಿ ಅವನ ಬಳಿ ಹೋಗು, ಅಲ್ಲಿಂದ ಪಡ್ಕೋ ಅದನ್ನು ಜ್ಞಾನವನ್ನು, ಪಡ್ಕೊಂಡ್ರೆ ನೀನು ಮುಕ್ತ ಅಂತ ಆಗ್ತೀಯ, ಅದಿಲ್ಲದೆ ನೀನು ಮುಕ್ತ ಅಂತ ಆಗೋದಿಲ್ಲ. ಹಾಗೆ ಅಡ್ರೆಸ್ ಹೇಳಿ ಸ್ವಲ್ಪ ಅಂದರೆ ಅದೇ ಜ್ಞಾನ, ಅದೇ ಅಡ್ರೆಸ್. ಗುರುವಿನ ಅಡ್ರೆಸ್ ಏನು ಅಂತ ಹೇಳಿದ್ರೆ ಜ್ಞಾನ, ಜ್ಞಾನಪೂರ್ವ, ಜ್ಞಾನ ಮಧ್ಯ, ಜ್ಞಾನೋತ್ತರ, ಜ್ಞಾನತ್ರಯ, ಜ್ಞಾನದ ಮೂರು ಅವಸ್ಥೆಗಳು, ಅದೇ ಅಡ್ರೆಸ್ ಗುರುವಿನದ್ದು. ಅದಿದ್ದವನಲ್ಲಿ ಹೋಗು, ಅದನ್ನು ಪಡ್ಕೋ, ಅದೊಂದೇ ದಾರಿ, ಅದು ಬಿಟ್ಟು ಬೇರೆ ದಾರಿ ಇಲ್ಲ. ಸರ್ವ ಮತ ಏನಂದ್ರೆ ಎಲ್ಲ ಅಭಿಪ್ರಾಯಗಳ ಮತ ಅಂದ್ರೆ ಅಭಿಪ್ರಾಯ ಎಲ್ಲ ಮಾಡಿದ ಸಕಲರ ಅಭಿಪ್ರಾಯ ಏನಂದ್ರೆ ಮುಕ್ತಿನ ನ ಭಜತಿ ಜ್ಞಾನವಿಹೀನ, ಜ್ಞಾನವಿಲ್ಲದವನು ಮುಕ್ತಿಯನ್ನು ಪಡೆಯೋದಿಲ್ಲ. ಹಾಗಾಗಿ ಆ ದಾರಿಯಲ್ಲಿ ಸಾಕು ಮುಕ್ತನಾಗ್ತಿ ಹರೇ.